ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್. ಗೈಸ್, ಮೊದಲಿಗೆ ಇವತ್ತು ಸಂಡೇ, ಅದಕ್ಕಿಂತ ಮೇನ್ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ಓಕೆನಾ? ನಿಮ್ಮ ಹೊಸ ವರ್ಷ ಈಗಿಂದ ಒಳ್ಳೆಯದಾಗಿ ಪ್ರಾರಂಭವಾಗಲಿ ಮತ್ತು ಇಡೀ ವರ್ಷ ಚೆನ್ನಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಈ ವರ್ಷದ ರೆಸಲ್ಯೂಷನ್ ಅಂದರೆ ಈ ವರ್ಷದಲ್ಲಿ ಏನೇನು ಮಾಡಬೇಕಪ್ಪ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳೋದಾದರೆ, ಒಳ್ಳೆ ಅಕ್ಕಿಗಳು ಇಕ್ಬೇಕು. ಏನಿಲ್ಲ ಗೈಸ್, ನಮ್ಮ ಪರ್ಸ್ನಲ್ ಬೇರೆ ಇರುತ್ತೆ, ಅಕ್ಕಿಗಳ ಜೊತೆ ಬೇರೆ ಥರ ಫೀಲಿಂಗ್ಸ್ ಇರುತ್ತೆ. ಏನೋ ನಮ್ಮ ಪರ್ಸ್ನಲ್ ಏನೇ ಆಗಿರ್ಬೋದು, ಆದರೂ ಅಕ್ಕಿದು ಅಂತ ನಮ್ಮ ಅರ್ಧ ಮನಸ್ಸನ್ನ ಫುಲ್ ಕೊಟ್ಬಿಟ್ಟಿರ್ತೀವಿ ಅಕ್ಕಿಗೋಸ್ಕರನೇ. ಓಕೆನಾ? ನೀವು ಕೂಡ ಅಕ್ಕಿ ಸಾಕೋರು ಆಲ್ಮೋಸ್ಟ್ ಫುಲ್ಲು ಅದ್ರ ಮೇಲೆ ಕಾನ್ಸಂಟ್ರೇಷನು, ನಮ್ಮ ಅಕ್ಕಿ ಹಿಂಗಿರಬೇಕು ಹಂಗಿರಬೇಕು, ನನ್ನ ಜೊತೆ ಬರಬೇಕು, ಆ ಥರ ಎಲ್ಲ ಇರುತ್ತೆ. ಓಕೆನಾ? ಫೀಲಿಂಗ್ಸ್ ಒಬ್ಬೊಬ್ರಿಗೆ ಒಂದೊಂದು ಥರ ಫೀಲಿಂಗ್ಸ್. ಓಕೆನಾ? ಯಾರ್ದಾಗೆ ಆಗಿರಲಿ, ಒನ್ಸ್ ಅಗೇನ್ ಹ್ಯಾಪಿ ನ್ಯೂ ಇಯರ್. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ, ಮೇನ್ ಟಾಪಿಕ್ ಹೋಗೋಕ್ಕೂ ಮುಂಚೆ, ಇವತ್ತು ನೋಡಿದ್ರೆ ಆಲ್ರೆಡಿ ಟೈಟಲ್ ನಾನೇನು ಹೇಳಿದ್ದೆ ನಾನು ಆಲ್ರೆಡಿ. ಓಕೆನಾ? ಅದಕ್ಕೆ ಹೋಗೋಕ್ಕೂ ಮುಂಚೆ ಗೊತ್ತಲ್ಲ ಏನೇನು ಮಾಡ್ಕೊಬೇಕು, ಎಲ್ಲ ಮಾಡ್ಕೊಂಬಿಡಿ. ಓಕೆನಾ? ಹೇಳೋಕ್ಕೋಗಲ್ಲ ನಾನು. ಅದಾದಮೇಲೆ ಮಾಡ್ಕೊಂಡಾಯ್ತಾ, ಇವಾಗ ಟಾಪಿಕ್ ಕಡೆ ಹೊರಟೋಗೋಣ ಸ್ಟ್ರೈಟ್ ಅವೇ. ಗೈಸ್, ಇವತ್ತು ಭಾನುವಾರ. ಓಕೆನಾ? ಏನಪ್ಪ ಇವತ್ತು ವೀಡಿಯೋ ಅಂತ ಹೇಳಿದ್ರೆ, ನೆನ್ನೆ ನೋಡಿರ್ತೀರ ನೋಡಿ, ನಾನು ಎಷ್ಟೊಂದು ಜನ ಗೆಸ್ ಮಾಡಿದ್ರಿ ಬ್ರೋ ದುಬಾಸು ಚೀನಿ ಅಂತ ಎಲ್ಲ, ಆದರೆ ಇದು ದುಬಾಸ್ ಪೇರ್. ಓಕೆನಾ? ಒಂದೊಂದೇ ತೋರಿಸ್ತೀನಿ ನಿಮಗೆ, ಅಕ್ಕಿ ಒಂದೊಂದೇ ತೋರಿಸ್ತೀನಿ ನಿಮಗೆ. ನೋಡಿ, ಹೊಸ್ತಿರೋ ಅಕ್ಕಿ. ಓಕೆನಾ? ಹೊಸ ಜೋಡಿ ಇದು ಅಂತೆ. ಓಕೆನಾ? ಒಳ್ಳೆ ಅಕ್ಕಿ ಮಾತ್ರ ಇದು. ನೀವು ಎಲ್ಲನೂ ನೋಡಿದರೆ ಕಮೆಂಟ್ ಹಾಕಿ. ಓಕೆನಾ? ಇದು ಒಬ್ಬರು ಫೇಮಸ್ ಹೋಗ್ತಾರೆ ಬೆಂಗಳೂರಲ್ಲಿ, ಅವ್ರ ಹತ್ರ ತರಿಸ್ಕೊಂಡು ಇರೋದು. ಓಕೆನಾ? ಅವ್ರ ಹತ್ರ ಬೇರೆ ಕಡೆ ಹೋಗಿ ಬೇರೆ ಕಡೆಯಿಂದ ತರಿಸ್ಕೊಂಡಿರೋದು. ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಹಾಕಿ. ಓಕೆನಾ? ಸಕ್ಕತ್ತಾಗಿರೋ ಅಕ್ಕಿಗಳು. ಇದು ಗಂಡು, ಅದು ಹೆಣ್ಣು, ನೋಡ್ಬೋದು. ಓಕೆನಾ? ತೋರಿಸ್ತೀನಿ ನಿಮಗೆ. ಫುಲ್ ಬಾಡಿ ಹೆಂಗಿದೆ ಎಲ್ಲ ಇದೆ ಅಂತ ಎಲ್ಲ ತೋರಿಸ್ತೀನಿ. ಓಕೆನಾ? ಇವಾಗ ಎಲ್ಲಿ ಸೆಟಪ್ ಮಾಡ್ಕೊಂಡು ಎಲ್ಲಿ ನೀಟಾಗಿ ಕಾಣಿಸುತ್ತೆ ಅಂತ ನಾನು ಯೋಚನೆ ಮಾಡ್ತಿರೋದು ನಿಮಗೆ. ನಿಮಿಷ ಇಡಿ ಗೈಸ್. ನೋಡಿ ಗೈಸ್, ಇದು ಗಂಡು, ಇದು ಬಂದ್ಬಿಟ್ಟು ಗಂಡು. ಓಕೆನಾ? ನಿಮಗೆ ಸೆಟಪಲ್ಲಿ ಸ್ವಲ್ಪ ಈಚೆ ಇಟ್ಕೊಂಡಿದ್ದೀನಿ ಬಿಸಿಲಿಗೆ ಚೆನ್ನಾಗಿ ಅಕ್ಕಿ ಕಾಣಿಸ್ಲಿ ಅಂತ. ಓಕೆನಾ? ನೋಡಿ, ಒಳ್ಳೆ ಗಂಡು. ಇದು ಎಲ್ಲ ತಿರಿ ಮುರಿದಾಕವ್ರೆ. ಲಾಸ್ಟ್ ನಾನು 2 ತಿರಿ ಕಿತ್ಕೊಟ್ಟಿದ್ದೀನಿ, ಬರ್ತೈತೆ. ಓಕೆನಾ? ಗಂಡಲ್ಲಿ ಎಲ್ಲ ತಿರಿ ಮುರಿದಾಕವ್ರೆ, ಅದಕ್ಕೆ ನಾನು ಲಾಸ್ಟ್ 2 ತಿರಿ ಕಿತ್ಕೊಟ್ಟಿದ್ದೀನಿ, ಬರ್ತೈತೆ. ನಿಮ್ಮ ಕೆಂಪು ಶೇಡ್ ನೋಡ್ಬೋದು, ಇಲ್ಲೆಲ್ಲ ಹಿಂಗೆ ಬಂದೈತೆ ಅಂತ ಲಾಲ್ ಕಟ್. ನೋಡಿ, ಇದರಲ್ಲೆಲ್ಲ ಲಾಲ್ ಕಟ್ ಬಂದೈತೆ. ಓಕೆನಾ? ಅಕ್ಕಿ ಮಾತ್ರ ಸಕ್ಕತ್ತಾಗೈತೆ. ಇದಕ್ಕೆ ಕೊನೆ 2 ರೆಕ್ಕೆ ಇಲ್ದ, ಅದಕ್ಕೆ ಇಟ್ಕೊಳಕ್ಕಾಗ್ತಿಲ್ಲ. ಓಕೆನಾ? ಶೇಪ್ ನೋಡ್ಬೋದು. ಕಣ್ಣು ತೋರಿಸ್ತೀನಿ ನಿಮಗೆ, ಕಾಣಿಸುತ್ತೆ ಎಲ್ಲೋ ಗೊತ್ತಿಲ್ಲ, ಕಳಂಕ ಕಣ್ಣಿದೆಲ್ಲ ಕಾಣಿಸ್ತಿದೆ ಎಲ್ಲೋ ಗೊತ್ತಿಲ್ಲ ನಿಮಗೆ. ಫೋಕಸ್ ಆಗಲ್ಲ ಗೈಸ್ ನಿಮಗೆ. ಫೋಕಸ್ ಆಗಲ್ಲ, ಏನೇನಿದೆ ಅಂತ ಹೇಳ್ಬಿಡ್ತೀನಿ ನಿಮಗೆ. ಬ್ಲೂ ಶೇಡ್ ಮಾತ್ರ ಎದ್ದು ಕಾಣಿಸುತ್ತೆ ಇದರಲ್ಲಿ. ಬ್ಲೂ ಶೇಡು ಅನಾರಿ ಮಾತ್ರ ಅನಾರಿ ಆಗಿಲ್ಲ, ಆದರೆ ಬ್ಲೂ ಶೇಡ್ ಐತೆ. ಮತ್ತು ಪ್ಯೂಪಿಲ್ ಅಷ್ಟೇ ಸಖತ್ ಸಣ್ಣ ಮಾಡಿ ಫುಲ್ಲು ಸಣ್ಣ ಮಾಡೈತೆ. ಕಾಣಿಸ್ತಿದೆ ನಿಮಗೆ ಕಾಣಿಸ್ತಿಲ್ಲ, ಸಕ್ಕತ್ತಾಗಿ ಕಾಣಿಸ್ತೈತೆ. ಓಕೆನಾ? ಇದರಲ್ಲೂ ಅಷ್ಟೇ. ಓಕೆನಾ? ಅಕ್ಕಿ ಹೆಂಗೈತೆ ಅಂತ ಕಮೆಂಟ್ ಹಾಕಿ. ಓಕೆನಾ? ಸ್ವಲ್ಪ ಇದು ವೀಕ್ ಆಗೈತೆ ನೋಡಿ, ಸ್ವಲ್ಪ ಮೂಳೆ ಬಿಟ್ಕೊಂಡೈತೆ. ಅದಕ್ಕೆ ನೆನೆ ತೋರಿಸಿದ್ನಲ್ಲ ನಾನು ಫುಡ್ಡು. ಓಕೆ, ನೆನೆ ತೋರಿಸಿದ್ದೀನಿ ನಿಮಗೆ ಫುಡ್ಡು. ಆ ಫುಡ್ನ ಕೊಡ್ತಾಯಿದ್ದೀನಿ. ನೋಡೋಣ, ಇನ್ನೂ ಒಂದು ಜನವರಿ 20 ಅಥವಾ 15 ಮೇಲೆ ಜೋಡಿ ಹಾಕ್ಕೊಬೇಕು. ಯಾಕೆ ಅಂತಲೂ ಹೇಳ್ತೀನಿ ಮುಂದೆ ಬರೋ ವೀಡಿಯೋಗಳಲ್ಲಿ. ಓಕೆನಾ? ಅಕ್ಕಿ ನಿಂತ್ಕೊತಿಲ್ಲ. ಆಮೇಲೆ ಸ್ಟ್ಯಾಂಡಿಂಗ್ ಎಲ್ಲ ತೋರಿಸ್ತೀನಿ ಗೈಸ್ ನಿಮಗೆ. ಓಕೆನಾ? ಈಗ ತೋರಿಸ್ತೀನಿ ತಡೀರಿ ಸ್ಟ್ಯಾಂಡಿಂಗು. ಆಮೇಲೆ ಹೆಣ್ಣಿಂದು ಒಂದು ಸಲ ಸ್ಟ್ಯಾಂಡಿಂಗ್ ತೋರಿಸೋಣಂತೆ, ಇದ್ರದ್ದು ಒಂದು ಸಲ ಸ್ಟ್ಯಾಂಡಿಂಗ್ ತೋರಿಸೋಣ. ಓಕೆನಾ? ಒಂದು ಎಲ್ಲಿ ತೋರಿಸ್ಲಿ ಸ್ಟ್ಯಾಂಡಿಂಗು. ಗೈಸ್, ಇಲ್ಲೇ ತೋರಿಸ್ತೀನಿ. ಗೊತ್ತಿಲ್ಲ ಅಕ್ಕಿ ನಿಂತ್ಕೊತೈತಲ್ವ ಅಂತ. ನೋಡಿ ಗೈಸ್, ಅಕ್ಕಿ ಏನು ನಿಂತೈತೆ ನೋಡಿ, ಗೊತ್ತಾಗ್ತಿದ್ಯಾ? ಅದು ಎಗರುತ್ತೀಗ, ಯಾಕಂದರೆ ಅದು ಹೆಣ್ಣು ಅಲ್ಲೇ ಐತೆ ನೋಡಿ, ಅಕ್ಕಿ ಇಲ್ಲ. ತುಂಬ ಡೇಂಜರು.
ಆದರೆ ಇದು ಮಾಡಿದೆ ನೋಡಿ, ಎಣ್ಣೆಲ್ಲ ಐತೆ ಓಕೆನಾ. ಕೊಡ್ತೀನಿ ನೋಡಿ, ಈಗ ನೋಡಿ ಗೈಸ್. ಮನೆಗೆ ರೂಢಿ ಆಗೈತೆ. ಇಲ್ಲಿ ಇದು ಬಾಯ್ಲೆ. ಈಗ ಎಣ್ಣೆ ಎತ್ಕೊಳ್ಳೋಣಂತೆ, ಎಣ್ಣೆ ತೋರಿಸ್ತೀನಿ ನಿಮಗೆ ಓಕೆನಾ. ನೋಡಿ ಅಕ್ಕಿ ಮಾತ್ರ ಸಕ್ಕತ್ತಾಗೈತೆ. ಇದಾದ್ಮೇಲೆ ಈಗ ನೋಡಿ ತಿರ್ಗಾ ಹೆಣ್ಣು ನೋಡಿ, ಇದು ಫುಲ್ಲು ಸಕ್ಕದಾಗವೆ. ಒಂದು ಜೋಡಿನ ಸಕ್ಕದಾಗಿ ಯಾರೋ ಪೇರ್ ಮಾಡಿರೋದು, ಸಕ್ಕದಾಗಿ ಪೇರ್ ಮಾಡೋರೆ ಓಕೆನಾ. ಇದು ಅಷ್ಟೇ, ಇದರಲ್ಲಿ ಬ್ಲೂ ಶೇಡ್ ಇಲ್ಲ, ಮತ್ತು ಅಕ್ಕಿ ಮಾತ್ರ ಸೈಕಾಗೈತೆ ಓಕೆನಾ. ಇದರಲ್ಲಿ ನೋಡಿ, ಇದರಲ್ಲೆಲ್ಲ ಒಂಥರ ಸಬ್ಜಾರೆಗ್ದಾರ್ ಪ್ಯಾಚಸ್ಗಳು ಬಂದೈತೆ. ದುಬಾಸೆ ಇದೂ ಓಕೆನಾ. ತಿರಿ ನೋಡ್ಬೋದು ನೀವು, ಚೂಪ್ ತಿರಿ. ನಿಮಿಷ, ಅಕ್ಕಿ ಮಾತ್ರ ಚೂಪ್ ತಿರಿ, ಉದ್ದ ತಿರಿಗಳು ಚೂಪ್ ತಿರಿ. ನಿಮ್ಮ ಲಾಸ್ಟ್ ತಿರಿಲಿ ನೋಡ್ಬೋದು ಏನು ಸಕ್ಕದಾಗಿ ಕಾಣಿಸುತ್ತೆ ಅಂತ ಓಕೆನಾ. ಹೆಣ್ಣು ಉದ್ದ ತಿರಿ, ಚೂಪ್ ತಿರಿಗಳು ಓಕೆನಾ. ಇದನ್ನು ರೆಕ್ಕೆ ಕಿತ್ಕೊಟ್ಟಿದ್ದೀನಿ, ಇದು ನೀಟಾಗೈತೆ. ಇದು ಸ್ವಲ್ಪ ವೀಕ್ ಆಗೈತೆ, ನೋಡ್ಬೋದು ಮೂಳೆ ಬಿಟ್ಕೊಂಡೈತೆ ಓಕೆನಾ. ಇದಕ್ಕೂ ಸೇಮ್ ಫುಡ್ ಕೊಡ್ತಾಯಿದ್ದೀನಿ. ಬ್ರೀಡಿಂಗ್ ಅಕ್ಕಿಗಳ್ಗೆ ಏನೋ ಫುಡ್ ತೋರಿಸಿದ್ದೆ ನಾನೇ, ಆ ಫುಡ್ ಕೊಡ್ತಾಯಿದ್ದೀನಿ. ಕಣ್ಣು ಕಾಣಿಸುತ್ತಾ ಇಲ್ಲೋ ಗೊತ್ತಿಲ್ಲ. ನಿಂತ್ಕೊಳ್ಳೋ ಪೊಸಿಷನ್ ತೋರಿಸ್ತೀನಿ ಓಕೆನಾ. ನಿಂತ್ಕೊಳ್ಳೋ ಪೊಸಿಷನ್ ತೋರಿಸ್ತೀನಿ ನೋಡಿ. ಕೆಳಗಡೆ ಗಂಡು ಏನು ಸಕ್ಕದಾಗಿ ನಿಂತ್ಕೊಂಡೈತೆ ಓಕೆನಾ. ಇದು ಹೆಣ್ಣು ಬಂದುಬಿಟ್ಟು ಕಂಪ್ಲೀಟ್ ಬ್ರೀಡಿಂಗ್ ಪರ್ಪಸ್ ಅಂತ ಹೇಳೋರೆ. ಇದು ಬ್ರೀಡಿಂಗ್ ಪ್ಲಸ್ ಫ್ಲೈಯರ್ ಎರಡೂ. ಇದು 6 ಗಂಟೆ ಆರಿದೆ, ಅದು 4 ಗಂಟೆ ಆರಿದ್ಯಂತೆ ಓಕೆನಾ. ನೋಡ್ಬೋದು ಸಕ್ಕದಾಗೈತೆ. ಹೆಂಗಿದ್ರು ಈಗ ತಿರ್ಗಾ ಸ್ನಾನಕ್ಕೆ ಬಿಡಬೇಕು, ಬಿಸಿಲೈತೆ, ಅದಕ್ಕೋಸ್ಕರ ಇಲ್ಲೇ ಇರಲಿ ಓಕೆನಾ. ಗೊತ್ತಾಯ್ತಲ್ಲ ಗೈಸ್, ನ್ಯೂ ಇಯರ್ ಸ್ಪೆಷಲ್ ಅಂದ್ಕೊಳ್ಳಿ. ವೀಡಿಯೋ ಮಾತ್ರ ಅಕ್ಕಿಗಳು ಮಾತ್ರ ಬೆಂಕಿ ಐತೆ. ನ್ಯೂ ಇಯರ್ ಸ್ಪೆಷಲ್ ಅಕ್ಕಿಗಳು ಅಂದ್ಕೊಳ್ಳಿ. ನೋಡಿ ಗೈಸ್ ಏನು ಸೇಗ ಕಾಣಿಸ್ತೈತೆ ರೆಸರ್ವೇಷನ್ ಕಡಿಮೆ ಮಾಡಿದ್ರೆ. ಮಾಮೂಲಿಯಾಗಿ ಓಕೆ ಇಲ್ಲಿ ಓಕೆನಾ. ನ್ಯೂ ಇಯರ್ ಸ್ಪೆಷಲ್ ಅಂದ್ಕೊಳ್ಳಿ ಗೈಸ್. ಸ್ವಲ್ಪ ಫೋನ್ ಹೀಟಾಗಿತ್ತು, ಯಾಕಂದರೆ ಬಿಸಿಲಲ್ಲಿ ಇಕ್ಕಿದ್ನಲ್ಲ, ಸಖತ್ ಬಿಸಿಲೈತೆ, ಹೀಟಾಗಿಬಿಟ್ಟಿತ್ತು ಫೋನು. ಅದಕ್ಕೋಸ್ಕರ ಒಂದು ನಿಮಿಷ ನಾನು ಬ್ರೇಕ್ ಕೊಟ್ಟೆ ಓಕೆನಾ. ಸರಿ, ಇನ್ನೂ ಯಾರ್ಯಾರು ನಾನು ಹೇಳೋದು ಬೇಡ, ಬೈಕ್ ಬರ್ತೈತೆ ಯಾರು. ನಿಮ್ಗೆ ಇಷ್ಟ ಆದರೆ ಎಲ್ಲ ಮಾಡ್ಕೊಳ್ಳಿ ಗೈಸ್ ಓಕೆನಾ. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗೋಣ. ನ್ಯೂ ಇಯರ್ ಸ್ಪೆಷಲ್ ವೀಡಿಯೋ ಅಂದ್ಕೊಳ್ಳಿದ್ದೇನೆ. ಮತ್ತು ನಾಳೆ ಕಂಟಿನ್ಯೂಸ್ ವೀಡಿಯೋಗಳು ಬರ್ತವೆ. ಬ್ರೀಡಿಂಗ್ ಪೇರು ಎಲ್ಲ ಬ್ರೀಡಿಂಗ್ ಹಾಕೋಕ್ಕೂ ಇನ್ನೂ ಒಂದು ತಿಂಗಳು ನಾನು ಬಿಡ್ತೀನಿ. ಒಂದು ತಿಂಗಳಾದ್ಮೇಲೆ ನಾನು ತಿರ್ಗಾ ಬ್ರೀಡಿಂಗ್ ಸ್ಟಾರ್ಟ್ ಮಾಡ್ತೀನಲ್ಲ, ಆವಾಗ ಅಲ್ಲಿವರೆಗೂ ವೀಡಿಯೋ ಒಂದೊಂದೇ ಕಂಟಿನ್ಯೂಸ್ ಆಗಿ ಬರ್ತಾ ಹೋಗುತ್ತೆ ಓಕೆನಾ. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವೀಡಿಯೋ ಸಿಗೋಣ.